ವಿಶ್ ಯು ಹ್ಯಾಪಿ ನ್ಯೂ ಇಯರ್. ಹೊಸ ವರ್ಷದ ಶುಭಾಶಯಗಳು. 2023 ನಮ್ಮನ್ನು ಬಿಟ್ಟು ಹೋಗ್ತಾ ಇದೆ, ಮುಗಿತಾ ಇದೆ. ಕ್ಷಣಗಣನೆ ಹೊಸ ವರ್ಷದ್ದು. ಈ 2023 ತುಂಬ ಅನುಭವಗಳು, ಆನಂದ, ದುಃಖ ಎಲ್ಲ ಅನುಭವಗಳು ಬಂದಿರ್ಬೋದು. ಅದನ್ನೆಲ್ಲ ಫಿಲ್ಟರ್ ಮಾಡಿ ಒಳ್ಳೆಯದನ್ನು ಮಾತ್ರ ತಗೊಂಡು 2024ಕ್ಕೆ ಹೆಜ್ಜೆ ಇಡೋಣ. ಬೈಬಲ್ ಹೇಳುತ್ತೆ, ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ, ಒಬ್ಬನು ಕ್ರಿಸ್ತನಲ್ಲಿ ಬಂದರೆ ಹೊಸ ಸೃಷ್ಟಿಯಾಗುತ್ತಾನೆ, ಹಳೆಯದೆಲ್ಲ ಅಳಿಸಿ ಹೋಗುತ್ತೆ. ಒಬ್ಬನು ಕ್ರಿಸ್ತ ಯೇಸುವಿನಲ್ಲಿ ಬಂದರೆ ಅವನೊಂದು ಹೊಸ ಸೃಷ್ಟಿ. ಇದು ಹೊಸ ವರ್ಷದಲ್ಲಿ ಹೊಸ ಸೃಷ್ಟಿಯಾಗಲು ನಾವು ಹೋಗ್ತಾ ಇದ್ದೀವಿ. ಕೆಟ್ಟದ್ದೆಲ್ಲ ಬಿಟ್ಟುಬಿಡೋಣ. 1 ದ್ವೇಷ, 2 ಅಸೂಯೆ, 3 ಅಹಂಕಾರ, 4 ಪರದೂಷಣೆ, 5 ಕಾಮಮೋಹ, 6 ದುರ್ಗುಣ ದುಶ್ಚಟ. ಇದೆಲ್ಲ ಬಿಟ್ಟು ಹೊಸ ಹೆಜ್ಜೆ ಇಡೋಣ. ತೀರ್ಮಾನ ನೀವು ತಗೊಂಡ್ರೆ, ಹೃದಯದಿಂದ ತೀರ್ಮಾನ ತಗೊಂಡ್ರೆ ಪವಿತ್ರಾತ್ಮರು ಆ ಕಾರ್ಯವನ್ನು ಮಾಡ್ತಾರೆ. ನಾನು ನೋಡಿ, ಸಿನಿಮಾ, ಆರ್ಕೆಸ್ಟ್ರಾ, ಡ್ರಾಮಾ, ಸಂಘಟನೆಗಳು, ನಾನು ತೀರ್ಮಾನ ತಗೊಂಡೆ, ಇನ್ನೂ ಬೇಡ, ದೇವರು ಶಕ್ತಿ ಕೊಟ್ಟರು. ಹಾಗೆ ನೀವು ತೀರ್ಮಾನ ತಗೊಳ್ಳಿ. ನಿಮಗನ್ನಿಸ್ಬೋದು, ಅಯ್ಯೋ ಆಗಲ್ಲ. ಖಂಡಿತ ಆಗತ್ತೆ, ನನ್ನಿಂದಾಗಿದೆ, ನನ್ನ ಶಕ್ತಿಯಿಂದಲ್ಲ, ಯೇಸು ಸ್ವಾಮಿಯ ಶಕ್ತಿ ಪವಿತ್ರಾತ್ಮರಿಂದ. ಆ ಪವಿತ್ರಾತ್ಮರು ನಮ್ಮನ್ನು ಹೊಸ ಸೃಷ್ಟಿಯನ್ನಾಗಿ ಮಾರ್ಪಡಿಸಬಲ್ಲರು. ಕ್ರಿಸ್ತನನ್ನು ಆದಾಯ ಮಾಡಿಕೊಳ್ಳಲು, ಕ್ರಿಸ್ತನನ್ನು ನನ್ನ ಒಡೆಯನನ್ನಾಗಿ ಮಾಡಿಕೊಳ್ಳಲು, ಲೋಕವು, ಲೋಕದ ಸುಖಗಳೆಲ್ಲ ನನಗೆ ಕಸವಾಯಿತು. ಅದಕ್ಕೆ ಹಳೆಯದೆಲ್ಲ ಬಿಟ್ಬಿಡೋಣ. ಇವತ್ತು ತಿಂದ ಇಡ್ಲಿ ನಾಳೆ ಕಕ್ಕಾಗಿ ಹೋಗುತ್ತೆ. ಅದಕ್ಕೆ ಹಳೆಯದನ್ನು ನೆನೆಸ್ಕೊಂಡು ಕೆದಕ್ತಾ ಇರಬೇಡಿ, ಗಬ್ಬು ವಾಸನೆ ಜಾಸ್ತಿ ಆಗುತ್ತೆ. ಮರೆಯೋಣ. ದೇವ್ರ ಮನುಷ್ಯನಿಗೆ ಕೊಟ್ಟ ಒಂದು ದೊಡ್ಡ ಗುಣ ಮರೆಯೋಣ. ಮರೆತು ಹೊಸ ಸೃಷ್ಟಿಗಳಾಗೋಣ. 1 ದ್ವೇಷ. ಇವತ್ತು ಒಂದು ಹೊಸ ವರ್ಷದ ಮೊದಲನೇ ದಿನ ನಮಗೆ ಯಾರು ಫೋನ್ ಮಾಡಿಲ್ವೋ, ನಮ್ಮ ಮೇಲೆ ಬೇಜಾರು ಯಾರು ಇಟ್ಕೊಂಡಿದ್ದಾರೋ ಅವ್ರ ಹತ್ರ ಮಾತಾಡೋಣ, ಅವ್ರ ಜೊತೆಗೆ ಸಂಧಾನ ಮಾಡಿಕೊಳ್ಳೋಣ. ಮತ್ತಾಯ 5:23, ನಿನ್ನ ಮೇಲೆ ಯಾರಿಗಾದರೂ ವಿರೋಧವಿದ್ದರೆ ನೀನು ಬಲಿವಸ್ತುವನ್ನು ಇಟ್ಟು ನೀನು ಹೋಗಿ ರಾಜಿಯಾಗು. ಅವರು ಬರಲಿ ಅಂದರೆ ಅಹಂಕಾರ. ಬೈಬಲ್ ಹೇಳ್ತಾ, ಅಹಂಕಾರಿಗಳನ್ನು ದೇವರು ಸ್ವೀಕರಿಸಲ್ಲ. ಅದಕ್ಕೆ ನಾವೇ ಒಂದು ಫೋನ್ ಮಾಡೋದು, ವಿಶ್ ಯು ಹ್ಯಾಪಿ ನ್ಯೂ ಇಯರ್ ಬ್ರದರ್, ಹೊಸ ವರ್ಷ, ನಾವು ಚೆನ್ನಾಗಿರೋಣ. ಇಷ್ಟೊಂದು ಮಾತು ಹೇಳ್ಬೋದು. 1 ದ್ವೇಷ ಬಿಡೋಣ. ನಮ್ಮನ್ನು ದ್ವೇಷಿಸುವವರನ್ನ ರಾಜಿ ಆಗೋಣ. ದ್ವೇಷ, ಅಸೂಯೆ, ನಮ್ಮ ವಿರೋಧಿಗಳಿಗೆ ಯಾರಿಗಾದ್ರೂ ಏನಾದ್ರು ಒಂದು ಆದರೆ ಅಸೂಯೆ, ಅಥವಾ ನಮ್ಮ ಸ್ನೇಹಿತರು ಏನಾದ್ರು ಉದ್ಧಾರ ಆದರೆ ಅಸೂಯೆ. ಒಳ್ಳೆಯದಾಗಲಿ ಹಾರೈಸೋಣ. ಆಮೇಲೆ ಅಸೂಯೆ, ಅಹಂಕಾರ, ಅದನ್ನು ತ್ಯಜಿಸೋಣ. ದುಶ್ಚಟ, ದುರ್ಗುಣ, ನಮ್ಮ ಕೈಲಾಗಲ್ಲ. ನಾವು ದೇವರಲ್ಲಿ ಪ್ರಾರ್ಥಿಸಿದ್ರೆ ದುರ್ಗುಣಗಳು ಕೂಡ ನಮ್ಮನ್ನು ಬಿಟ್ಟು ಹೋಗುತ್ತೆ. ನನಗೆ ಗೊತ್ತು, ಎಷ್ಟೋ ಜನ ನನ್ನ ಸ್ನೇಹಿತರು ಕುಡಿತಾ ಇದ್ದರು. ಯೋಬ ತನ್ನ ಪುಸ್ತಕದಲ್ಲಿ ಯೋಬ ಬರೀತಾನೆ, ನಾನು ಇಂದಿನಿಂದ ಹುಡುಗಿಯರನ್ನು ಕಾಮದ ಕಣ್ಣಲ್ಲಿ ನೋಡಲ್ಲವೆಂದು ತೀರ್ಮಾನಿಸಿದ್ದೇನೆ. ತೀರ್ಮಾನ ನಮ್ಮದು, ಸಹಾಯ ದೇವರು ಮಾಡ್ತಾರೆ. ಹೃದಯದಿಂದ ತೀರ್ಮಾನ ತಗೊಂಡ್ರೆ 1 ಹೆಜ್ಜೆ ನೀನಿಟ್ಟರೆ ಉಳಿದಿ 99 ಹೆಜ್ಜೆ ದೇವರಿರ್ತಾರೆ. ಹೊಸ ವರ್ಷ ಕಾಮ, ಮೋಹ, ದುರ್ಗುಣ, ದುಶ್ಚಟ ಏನೋ ಬಿಟ್ಟು ಹೊರಗೆ ಬರೋಣ. ಒಂದೊಂದೇ ಬಿಡೋದಲ್ಲ, ಕೆಟ್ಟದ್ದೇ. ಸೈನೈಡ್ 1 ತೊಟ್ಟು ಕುಡಿದ್ರೆ ಸತ್ತೋಗ್ಬಿಡ್ತೀವಿ ನಾವು. ಇದೆಲ್ಲ ಸೈನೈಡ್ಗಳು. ಮರಣ ಅನ್ನೋದಿದೆ ನಮಗೆ. ಅಂದರೆ ಕುಡಿದು ದುಶ್ಚಟಕ್ಕೆ, ದುರ್ಗುಣಕ್ಕೆ ಬಲಿಯಾಗಿ ಸಾಯೋದು ಬೇಡ. ಹೊಸ ವರ್ಷ ತುಂಬ ಹ್ಯಾಪಿಯಾಗಿರ್ರಿ, ದೇವ್ರ ಜೊತೆಗಿರ್ರಿ, ಪ್ರಾರ್ಥಿಸಿರಿ, ಬಲಿಪೂಜನೆಗೆ, ಆರಾಧನೆಗೆ ಹೋಗ್ರಿ.
ದೇವರು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸ್ತಾರೆ. ಒಂದು ಪ್ರೇಯರ್ ಮಾಡೋಣ. ಯೇಸುವೆ, ನಿಮ್ಮ ನಾಮದಲ್ಲಿ ಬೇಡ್ತಾ ಇದ್ದೇನೆ, ಇದನ್ನು ವೀಕ್ಷಿಸ್ತಿರುವ ಸರ್ವರ ಮೇಲೆ ಹೊಸ ವರ್ಷದ ಆಶೀರ್ವಾದ ಇಳಿದು ಬರಲಿ. ಬಂದ ಕೇಡುಗಳು, ಬರಲಿರುವ ಕೇಡುಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ಹಳೆಯ ಕಹಿ ನೆನಪುಗಳು ನಿಮ್ಮ ರಕ್ತದಿಂದ ತೊಳೆದು ಶುದ್ಧ ಮಾಡಿ. ಪರಂಪರೆಯಾಗಿ ಬಂದ ಶಾಪಗಳೆಲ್ಲವೂ ಹೊಸ ವರ್ಷದ ಹೊಸ ದಿನದಂದು ಆಶೀರ್ವಾದವಾಗಲಿ. ಯೇಸುವೆ, ದೇಹದಲ್ಲಿ ಅಡಗಿರುವ ಕುಳಿತಿರುವ ರೋಗಾತ್ಮಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ಪರಂಪರೆಯಾಗಿ ಬಂದ ಶಾಪಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ಹೊಸ ವರ್ಷ ಆಶೀರ್ವಾದದ ವರ್ಷವಾಗಲಿ. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ. ಯೇಸುವೆ, ಎಲ್ಲವನ್ನ ಎದುರಿಸಿ ಗೆಲ್ಲಲು ಶಕ್ತಿ ಕೊಡಿ. ಪವಿತ್ರಾತ್ಮರೇ ನಮಗೆ ಸಹಾಯ ಮಾಡಿ. ಎಲ್ಲ ಕೆಟ್ಟದ್ದನ್ನು ನಮ್ಮಿಂದ ತೆಗೆದುಹಾಕಲಿ. ನಾನೇ ಮಾರ್ಗ ಎಂದ ದೇವರೇ, ಹೊಸ ಮಾರ್ಗಗಳು ನಮ್ಮ ಜೀವನದಲ್ಲಿ ತೆರೆಯಲ್ಪಡಲಿ. ನಾನೇ ಜೀವ ಎಂದವರೇ, ಸತ್ತ ಲಾಜರಿಗೆ ಜೀವ ಕೊಟ್ಟವರೇ, 4ನೇ ದಿನ ಕೊಳೆತು ಹೋಗಿದ್ದ ಲಾಜರಿಗೆ ಜೀವ ಕೊಟ್ಟವರೇ, ಯೇಸುವೆ, ಆ ಜೀವ ಕೊಡುವ ಶಕ್ತಿಯಿಂದ ನಮ್ಮಲ್ಲಿ ತುಂಬಿ ಹೊಸ ಜೀವ ಕೊಡಿ. ಎಲ್ಲ ಸಾಯುತ್ತಿರುವ ಅಂಗಾಂಗಗಳು ಜೀವ ಪಡೆಯಲಿ. ಯೇಸುವೆ, ಸಾಲದಲ್ಲಿರುವ ನೊಂದು ಹೋಗಿರುವ ಎಲ್ಲ ಮಕ್ಕಳಿಗೆ ಕರುಣೆ ತೋರಿ. ರಾತ್ರಿ ಇಡೀ ಬಲೆ ಬೀಸಿ ಒಂದು ಮೀನು ಸಿಗದೇ ಇದ್ದಾಗ ಬಲಭಾಗದಲ್ಲಿ ಬಲೆ ಬೀಸಲು ನುಡಿದವರೇ, 2 ದೋಣಿ ತುಂಬ ಮೀನು ಹಿಡಿದುಕೊಟ್ಟವರೇ, ಇದೋ ಪ್ರಯತ್ನಿಸುತ್ತಿರುವ ಒಬ್ಬೊಬ್ಬರನ್ನು ಕೂಡ ನಿಮ್ಮ ವಾಕ್ಯದ ಶಕ್ತಿಯಿಂದ ತುಂಬಿರಿ. ಅವರ ದೋಣಿ ತುಂಬಲಿ. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ. ಸ್ನೇಹ ತುಂಬಲಿ. ಬೆಟ್ಟಗಳಗಲಿದರು, ಗುಡ್ಡಗಳು ಕದಲಿದರು, ನನ್ನ ಪ್ರೀತಿ ಶಾಶ್ವತ ಎಂದು ನುಡಿದವರೇ, ನಿಮ್ಮ ಪ್ರೀತಿಯಿಂದ ನಮ್ಮನ್ನು ತುಂಬಿ, ನಿಮ್ಮ ಕೃಪೆಯಿಂದ ನಮ್ಮನ್ನು ತುಂಬಿ. ಎಲ್ಲ ಕೇಡುಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ಆಮೇನ್, ಆಮೇನ್, ಆಮೇನ್. ಪ್ರೈಸ್ ದ ಲಾರ್ಡ್. ಹಲ್ಲೆಲೂಯಾ. ಕುಣಿ ಕುಣಿದು ನಲಿದು ಕೊಂಡಾಡುವ, ಪರಸ್ಪರ ಕೈಕುಲುಕಿ ಶುಭ ಕೋರುವ, ಹೊಸ ವರ್ಷದ ಶುಭಾಶಯ. ವಿಶ್ ಯು ಹ್ಯಾಪಿ ನ್ಯೂ ಇಯರ್. ಈ ಹೊಸ ವರುಷ ನಿಮಗೆ ಆಶೀರ್ವಾದ ತರಲಿ, ಸಂತೋಷ ತರಲಿ. ನಿಮ್ಮಲ್ಲಿರುವ ಅಂಧಕಾರಗಳು, ಕ್ರೋಧ, ಮದ, ಮತ್ಸರ, ದ್ವೇಷಗಳು ಯೇಸು ನಾಮದಲ್ಲಿ ಸುಟ್ಟು ಬೂದಿಯಾಗಲಿ. ಈ ಹೊಸ ವರುಷದಲ್ಲಿ ಯೇಸುವಿನ ಪ್ರೀತಿ, ಯೇಸುವಿನ ದಯೆ, ಕರುಣೆ ನಿಮ್ಮ ಮನಗಳಲ್ಲಿ ತುಂಬಲಿ. ಕೋಪ ಹೋಗಿ ತಾಳ್ಮೆ ಬರಲಿ. ಭಯ ದೂರವಾಗಿ ಧೈರ್ಯದಿಂದ ನೀವು ತುಂಬಲ್ಪಡಲಿ.